ದೇವರ ಕೊಟ್ರು ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ಹಾಗಾಗಿದೆ ಬ್ಯಾಂಕ್ ಅಧಿಕಾರಿಗಳ ಸ್ಥಿತಿ. ಇವರ ಹಣದ ದಾಹಕ್ಕೆ ಅನ್ನದಾತ ಕಂಗಾಲಾಗಿದ್ದು ಸಾಲಮನ್ನಾದ ಹಣವನ್ನು ನುಂಗಿ ನೀರು ಕುಡಿದಿದ್ದಾರೆ. ಅಷ್ಟಕ್ಕೂ ಇದಾಗಿದ್ದು ಎಲ್ಲಿ ಅಂತೀರಾ? ಬನ್ನಿ ನೋಡ್ಕೊಂಡ್ಬರೋಣ. ಬೇಲಿನ ಎದ್ದು ಹೊಲ ಮೇಯೋದು ಅಂದ್ರೆ ಇದಕ್ಕೆ ಅನ್ಸುತ್ತೆ. ರೈತರ ಸಂಕಷ್ಟ ತೀರಲಿ, ಸಾಲದ ಶೂಲದಿಂದ ಬಚಾವಾಗ್ಲಿ ಅಂತ ಮೈತ್ರಿ ಸರ್ಕಾರ ಬೆಳೆ ಸಾಲ ಮನ್ನಾ ಮಾಡಿದ್ರೆ ಅಧಿಕಾರಿಗಳು ಇಲ್ಲೂ ಲೂಟಿ ಹೊಡೆದಿದ್ದಾರೆ. ಅನ್ನದಾತರ ಸಾಲ ಮನ್ನಾಗೆ ಬಿಡುಗಡೆಯಾಗಿದ್ದ ಹಣವನ್ನ ಅಧಿಕಾರಿಗಳೇ ನುಂಗಿ ನೀರು ಕುಡಿದಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಒಟ್ಟು 116,000 ರೈತರ 514 ಕೋಟಿ ಸಾಲವನ್ನಾಗಿದೆ. ಈ ಪೈಕಿ ರಾಜ್ಯ ಸರ್ಕಾರ 357 ಕೋಟಿ ಹಣವನ್ನ ಬಿಡುಗಡೆ ಮಾಡಿದೆ. ಆದರೆ ಡಿಸಿಸಿ ಬ್ಯಾಂಕ್ನಲ್ಲಿ 106 ಕೋಟಿ ಅವ್ಯವಹಾರ ನಡೆದಿದ್ದು ಸಾಲ ಮನ್ನಾ ಮಾಡಿರುವ ಹಣಕ್ಕೆ ಲೆಕ್ಕವೇ ಸಿಕ್ಕಿಲ್ಲ. ಅಷ್ಟೇ ಅಲ್ಲ, ಸಾಲ ನೀಡುವಾಗ 20,000, 10,000, 5,000 ಹಣವನ್ನ ಕಡಿಮೆ ಕಡಿಮೆ ಕೊಟ್ಟಿದ್ದಾರೆ. ಇನ್ನುಳಿದ ಹಣ ಎಲ್ಲೋಯ್ತು ಅಂತ ಕೇಳಿದ್ರೆ ನಿಮ್ಮ ಹಣವನ್ನ ಷೇರು ಮಾರ್ಕೆಟ್ಗೆ ಹಾಕಲಾಗಿದೆ. ಸಾಲದ ಹಣವನ್ನ ವಾಪಸ್ ಕಟ್ಟುವಾಗ ಈ ಹಣ ಹಿಂದಿರುಗಿಸ್ತೇವೆ ಅಂತ ಪುಂಗಿ ಊರ್ತಾ ಇದ್ದಾರಂತೆ. ಸಹಕಾರ ಸಂಘದ ಕಾರ್ಯದರ್ಶಿಗಳೇನಿದ್ದಾರೆ, ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯದರ್ಶಿಗಳು ವಂಚನೆ ಮಾಡಿದರೆ, ಈ ಸಂಬಂಧ ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಮಾಡಿದ್ದು. ಹಾಗಾಗಿ ಇದೊಂದು ದೊಡ್ಡ ಹಗರಣ, ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ. ನಮ್ಮದು ಕೆನರಾ ಬ್ಯಾಂಕಲ್ಲೂ 1 ಲಕ್ಷ ರೂಪಾಯಿ ಲೋನ್ ಇತ್ತು. ನಾವು ಇಲ್ಲಿ ಲೋನ್ ಕೊಡ್ತೀವಿ ಅಂದರು, ನಾವು 30,000 ಕೊಡ್ತೀವಿ ಅಂದರು. 30,000ದಲ್ಲಿ 27,500 ಕೊಟ್ಟರು, 2,500 ಸಹಾಯಧನ ಅಂತ ಇಟ್ಕೊಂಡಿದ್ದಾರೆ ಅಂತ ಹೇಳಿದರು. ಮತ್ತೆ ಸಾಲ ಮನ್ನಾ ಆಯ್ತಲ್ಲ, ಈ ವರ್ಷದಲ್ಲಿ ಸರ್ ನಮಗೆ 30,000 ಸಾಲ ಕೊಟ್ಟಿದ್ದಾರೆ. 30 ನಮ್ಮ ಕೆನರಾ ಬ್ಯಾಂಕಲ್ಲೂ ಲೋನ್ ಇದೆ. ಜಿಲ್ಲೆಯಲ್ಲಿ ಒಟ್ಟು 197 ಸಹಕಾರಿ ಸಂಘಗಳಿದ್ದು ಪ್ರತಿಯೊಂದು ಸಂಘಗಳಲ್ಲಿ ಸುಮಾರು 8ಕ್ಕೂ ಹೆಚ್ಚು ಗ್ರಾಮಗಳು ಇದರ ವ್ಯಾಪ್ತಿಗೆ ಒಳಪಟ್ಟಿವೆ. ಬ್ಯಾಂಕ್ ಪಾಸ್ಬುಕ್ ಕೊಡದೆ, ಎಟಿಎಂ ಕಾರ್ಡ್ ಕೊಡದೆ ರೈತರ ಹೆಸರಿನಲ್ಲಿ ಸಾಲ ಮನ್ನಾ ಹಣವನ್ನ ಡಿಸಿಸಿ ಬ್ಯಾಂಕ್ ಕಾರ್ಯದರ್ಶಿಗಳು ಮತ್ತು ಅಧಿಕಾರಿಗಳೇ ಗುಳುಮನಿಸಿದ್ದಾರೆ. ಈ ಬಗ್ಗೆ ಸ್ವತಃ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರನ್ನ ಕೇಳಿದ್ರೆ ಅವರು ಹೇಳೋದೀಗೆ, ಎಲ್ಲ ಕರ್ನಾಟಕದ ರಾಜ್ಯದ ಅದು MDಗಳು ಮತ್ತು ಅಧ್ಯಕ್ಷರು ಸಭೆ ಕರೆದಿದ್ದರು. ಅಲ್ಲಿ ವಿಷಯ ಚರ್ಚೆ ಆಗಬೇಕಾದ್ರೆ ಏನು ಸರ್ಕಾರದ ಸಾಲ ಮನ್ನಾಣ ಸ್ವಲ್ಪ ದುರುಪಯೋಗ ಆಗ್ತಾ ಇದ್ದ ವಿಷಯ ಚರ್ಚೆಗೆ ಬಂತು. ಎಲ್ಲ ಅಧ್ಯಕ್ಷನ MDಯವ್ರನ್ನ ಸ್ವಲ್ಪ ಅನುಮಾನ ದೃಷ್ಟಿಯಲ್ಲಿ ನೋಡಿದರು. ಆ ನಿಟ್ಟಿನಲ್ಲಿ ನಾವು ಈ ಕಳಂಕದಿಂದ ಹೊರಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಲ ಮನ್ನಾಣ ರೈತರ ಖಾತೆ ಜಮಾ ಮಾಡೋಕ್ಕಿಂತ ಮುಂಚಿತವಾಗಿ ಮುಂಜಾಗ್ರತಾ ಕ್ರಮವಾಗಿ ಒಟ್ಟಿನಲ್ಲಿ ರೈತರ ಸಾಲ ಮನ್ನಾದಲ್ಲೂ ಭಾರಿ ಅವ್ಯವಹಾರ ನಡೆದಿದ್ದು, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಅಂತಾರಲ್ಲ, ಹೀಗಾಗಿದೆ ಇಲ್ಲಿನ ರೈತರ ಪರಿಸ್ಥಿತಿ. ಪ್ರಕಾಶ್ ಬೆಳವಾಡಿ, TV5, ಹಾಸನ.